ಕಲಾಭೂಮಿ ಅನ್ನೋದು ಒಂದು ಕಲಾವಿದರನ್ನ ಬೆಳೆಸಕ್ಕೆ ಮಾಡಿರುವಂತ ಸಂಸ್ಥೆ. ನಿನ್ನ ರಸ ರಾಮಬಂಡನಮ್ಮ, ರಾಮಬಂಡನಮ್ಮ ಕಲಾವಿದರು ರಾತ್ರಿ ಎಲ್ಲ ಮಹಾರಾಜರೇ. ಕಲಾವಿದರು ಜೀವನ ಬೆಳಗ್ಗೆ ಅವ್ರ ನೋವು ಅವ್ರಿಗೆ ಗೊತ್ತಿರುತ್ತೆ. ಈ ಕಲಾಭೂಮಿ ಉದಯ ನೀವು ನೋಡಿ ನಲಗಿರಲಿ. ಈಗ ನಮ್ಮ ಸತೀಶ್ ಅಣ್ಣ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸ್ವರ್ಗನೂ ಇಲ್ಲೇ, ವೈಕುಂಠನೂ ಇಲ್ಲೇ, ಕೈಲಾಸನೂ ಇಲ್ಲೇ ಸಿಕ್ಕಿದೆ. ಆ ಮಕ್ಕಳು ದೇವ್ರ ಮುಂದೆ ನಾನು ಕೂತ್ಕೊಂಡಿದ್ದೀನಿ. ಪಾಂಡವರ ಪ್ರತಿಷ್ಠೆಯೇ ಧರ್ಮವೆಂದು, ನ್ಯಾಯವೆಂದು, ಶ್ರೇಷ್ಠವೆಂದು ಸಿದ್ಧಾಂತ ಮಾಡಿಬಿಟ್ಟಿದೆ ಈ ವಿಚಿತ್ರ ಸೃಷ್ಟಿ. ಸಕಲ ಕಲೆಗಳ ಬೀಡು. ಕಲಾಭೂಮಿಯ ಕಾರ್ಯಕ್ರಮ ಹೂವಿನ ಕಂಪಿನ ಹಾಗೆ. ಕಲೆ ಯಾರು ಸೊತ್ತಲ್ಲ, ಇದು ಸಮುದ್ರದ ನೀರಿದ್ದ ಹಾಗೆ. ಸಮುದ್ರದ ನೀರಲ್ಲಿ ಒಂದು ಬಕ್ಸಿ ನೀರು ತಗೊಂಡು ಕುಡಿದ್ರು ಕಡಿಮೆ ಆಗೋಕ್ ಸಾಧ್ಯನೇ ಇಲ್ಲ. ಸಂಗಮವೇ ಇಲ್ಲಿ ಇದೆ. ಕಲಾಭೂಮಿಯ ವರ್ಷದ ಹರ್ಷ ಕಾರ್ಯಕ್ರಮದಲ್ಲಿ ಮುಂದಿನ ಗೀತೆಯನ್ನು ಸಾದರಪಡಿಸಲಿದ್ದಾರೆ ಸ್ವರಾಮೃತ. ಅಪರಂಜಿ ಚಿತ್ರದ ಮೋಹನ ಮುರಳಿಯ ಗೀತೆಗೆ ದನಿಯಾಗಲಿದ್ದಾರೆ ಸ್ವರಾಮೃತ. ಕಲಾಭೂಮಿಗೆ ಮೊದಲನೇ ಬಾರಿ ಅವರು ಹಾಡ್ತಾ ಇದ್ದಾರೆ. ಕಲಾಭೂಮಿಯ ಕುಟುಂಬದ ಪರವಾಗಿ ಸ್ವರಾಮೃತ ಅವರಿಗೆ ಆತ್ಮೀಯವಾದಂತಹ ಸ್ವಾಗತ. ಕೇಳೋಣ ಅವರ ದನಿಯಲ್ಲಿ ಮೋಹನ ಮುರಳಿಯ ಗೀತೆ. ನನ್ನ ಹೆಸರು ಸ್ವರಾಮೃತ. ಹಾಡೋದು ನನ್ನ ಹವ್ಯಾಸ. ಹಾಡೋದರ ಜೊತೆ ಜೊತೆಗೆ ನಾನು, ನನಗೆ ಸಮಯ ಸಿಗ್ದಾಗಲೆಲ್ಲ ಕವನಗಳನ್ನು ಬರಿತೀನಿ. ಡ್ಯುಯಟೈಸೇಷನ್ ಆಫ್ ಸೋಲೋ ಸಾಂಗ್ಸ್ಗೆ ಸಾಹಿತ್ಯವನ್ನು ಬರಿತೀನಿ. ಶಾಸ್ತ್ರೀಯ ಸಂಗೀತವನ್ನು ನಾನು ಎಮ್ ಇ ನಟರಾಜ್ ಹಾಗೂ ತಿರುಮಲೆ ಶ್ರೀನಿವಾಸರ ಹತ್ರ ಕೆಲವು ವರ್ಷಗಳ ಕಾಲ ಪ್ರಾಕ್ಟೀಸ್ ಮಾಡಿದ್ದೆ. ಈಗ ನಾನು ನಂದೊಂದು ಸ್ವರಾಮೃತ ಅಂತ ಎಫ್ ಬಿ ಪೇಜ್ ಶುರು ಮಾಡಿ 2 ವರ್ಷ ಆಗ್ತಾ ಬಂತು. ನನ್ನ ವಿಡಿಯೋಸು ಮತ್ತು ಲೈವ್ ಪ್ರೋಗ್ರಾಮ್ಸ್ ಎಲ್ಲ ನಾನು ಅಲ್ಲೇ ಮಾಡ್ತೀನಿ. ಇದು ನನ್ನ ಒಂದು ಚಿಕ್ಕ ಪರಿಚಯ. ಈಗ ಮತ್ತೊಂದು ಕೃಷ್ಣನ ಗೀತೆ, ಮೋಹನ ಮುರಳಿಯ ನಾದಲೀಲೆಗೆ. ರಂಗರಾವ್ ಅವರ ಸಂಗೀತದಲ್ಲಿ ಮೂಡಿಬಂದ ಈ ಹಾಡನ್ನು ವಾಣಿ ಜಯರಾಮ್ ಅವರು ಅದ್ಭುತವಾಗಿ ಹಾಡಿದ್ದಾರೆ. ಗೋಕುಲ
ಎಂದು ಸ್ವಾಗತ ಕೃಷ್ಣನ ಪ್ರೀತಿಗೆ ಪರವಶವಾಯಿತು ಸಂತಸ ತುಂಬಿದಾಗುಲ ಕೃಷ್ಣನ ಪ್ರೀತಿಗೆ ಪರವಶವಾಯಿತು ಸಂತಸ ತುಂಬಿದಾಗುಲ ಕೃಷ್ಣನ ಹೆಸರಿ ಉಸಿರಾಗಿ ಹೋದು ಯುಗ ಯುಗ ಕಳೆದರು ಜಗಕ್ಕೆಲ್ಲ ಕೃಷ್ಣನಿಗಿಂದಿಗೂ ದಾರಿಯ ತೋರುವ ನಂಬಿಕರಿದರೆ ನಾವೆಲ್ಲ ಜೀನಿನ ಹೊಳೆಯೋ ಹಾಲಿನ ಮಳೆಯೋ ಸುಧಿಯೋ ಕನ್ನಡ ಸವಿನುಡಿಯೋ ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ ಮೋಹನ ಮುರಳಿಯ ನಾದಲೀಲೆಗೆ ಗೋಕುಲ ಕೋರಿತು ಸ್ವಾಗತ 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 ತಮ್ಮ ಸುಮಧುರವಾದ ಕಂಠದ ಮೂಲಕ ಸ್ವರಗಳ ಅಮೃತಧಾರೆಯನ್ನು ಹರಿಸಿದಂಥ ಸ್ವರಾಮೃತ ಅವರಿಗೆ ಕಲಾಭೂಮಿಯ ಪರವಾಗಿ ಅತ್ಯಂತ ಆತ್ಮೀಯವಾದಂಥ ವಂದನೆಗಳು. ಮೋಹನ ಮುರಳಿಯ ಹಾಡನ ಹಾಡಿಯ ನಂತರ ಜೇನಿನ ಹೊಳೆಯೋ ಹಾಡನ್ನು ಸೇರಿಸಿ ಬಹಳ ಅದ್ಭುತವಾದಂಥ ಪ್ರಸ್ತುತಿಯದಾಗಿತ್ತು. ಕಳೆದ ಕಾರ್ಯಕ್ರಮದಲ್ಲಿ ಅಂಬಿಕಾ ಆಂಟಿ ಇದೇ ಹಾಡನ್ನು ಹಾಡಿ ಎಲ್ಲರ ಮನಸ್ಸನ್ನು ಗೆದ್ದಿದ್ದರು. ಅಷ್ಟೇ ಸೊಗಸಾಗಿ ನೀವು ಕೂಡ ಹಾಡಿದ್ದೀರಿ. ನಿಮ್ಮನ್ನು ಪರಿಚಯಿಸಿದಂಥ ನಾಗರಾಜ್ ಸರ್ ಅವರಿಗೂ ಕೂಡ ಧನ್ಯವಾದಗಳು.